ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಅಣ್ಣ ನಮಸ್ತೆ ಅಣ್ಣ. ಒಂದು ಮ್ಯಾಕ್ಸಿ ಟ್ರಕ್ ಅಲ್ವಾ ಗಾಡಿ ಇದು? ಹೌದು ಸರ್, ಪ್ಲಸ್ ಮಹೇಂದ್ರ ಗಾಡಿ. ಮಹೀಂದ್ರ ಮ್ಯಾಕ್ಸಿ ಟ್ರಕ್ ಪ್ಲಸ್ ಹಾ, ಪ್ಲಸ್ ಗಾಡಿ ಸರ್. ಮಾಡಲ್ ಎಷ್ಟು? ಮಾಡಲ್ 14 ಸರ್, 2014. 14 ಮಾಡಲ್. ಓನರ್ ಓನರ್ 4ನೇ ಪಾರ್ಟ್ ಆಯ್ತು ಸರ್. ನೀವು 4ನೇ ಪಾರ್ಟಿ? ಹೌದು ಸರ್. ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ದು? ಎಲ್ಲ ಓಕೆ ಸರ್. ಲೋನ್ ಏನಾರು ಹಾಕ್ಸಿದ್ರ ಗಾಡಿಗೆ? ಲೋನ್ ಆಯ್ತು ಸರ್, 1 ಲಕ್ಷ ರೂಪಾಯಿ ಸರ್. 1 ಲಕ್ಷ ಲೋನ್ ಆಯ್ತಾ? ಹೌದು ಸರ್. ಅದೇನು ಕ್ಲಿಯರ್ ಮಾಡ್ಕೊಡ್ತೀವಿ, ಏನು ಮಾಡ್ತೀರಣ್ಣ? ಇಲ್ಲಿ ರೆಚ್ ಅವ್ರಾದ್ರೆ ನಾವು ಹಂಗೆ ಕೊಡ್ತೀವಿ, ಕಂತು ಕಟ್ಕತ್ತಂದ್ರೆ ಕೊಟ್ಬಿಡ್ತೀವಿ ಸರ್. ದೂರ ಅಂದ್ರೆ ಕ್ಲಿಯರ್ ಮಾಡ್ಕೊಡ್ತೀವಿ. ದೂರ ಕ್ಲಿಯರ್ ಮಾಡ್ಕೊಡ್ತೀರಾ? ಹೌದು ಸರ್. ಎಷ್ಟು ಬರ್ತದೆ EMI ಇದು? 9,500 ಸರ್. 9,500. ಹೌದು ಸರ್, ಆನಂದ ಸರ್. ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ? ಎಲ್ಲ ಚೆನ್ನಾಗ ಸರ್. ಒಳಗಡೆ ಏನು ಹಾಕ್ಸಿದ್ರ ಗಾಡಿಗೆ? ಏನಿಲ್ಲ ಸರ್, ಓನ್ಲಿ ನಾರ್ಮಲ್ ಟೈಪ್ ಡೆಕ್. ಹೌದಾ? ಹಾ ಸರ್. ಟೈರ್ಗಳು? ಟೈರ್ ಹೊಸ ಟೈರ್ 2 ಹಾಕ್ಸಿನಿ ಸರ್, ಮೊನ್ನೆ 1 ತಿಂಗಳಾಗಿಲ್ಲ. ಹಿಂದಿಗೆ ರಂಗ್ ಬಿಕ್ಸ್ ಹಾಕಿನಿ ಮತ್ತೆ ಹೊಸ. ಹೌದಾ? ಎಲ್ಲ ಎಷ್ಟು ಕೊಡ್ತದೆ ಇದು ಮೈಲೇಜ್ ಮ್ಯಾಕ್ಸ್ ಟ್ರಕ್? 12-13 ಬರ್ತದೆ ಸರ್. 12-13 ಕೊಡ್ತದಾ? ಹಾ ಸರ್. ಎಲ್ಲಿ ಗಾಡಿ ಇರುತ್ತೆ? ಲೊಕೇಶನ್ ಇದು ರಾಯಚೂರು ಸರ್. ರಾಯಚೂರು? ಹೌದು ಸರ್. ಅಲ್ಲಿ ಲೋಕಲ್ ಅಲ್ಲಿ ಇಲ್ಲ ಹೊರಗಡೆನಾ? ಲೋಕಲ್ ಇಲ್ಲೇ ಇರ್ತೀನಿ ಸರ್. ಅಲ್ಲೇ ಲೋಕಲ್ ಅಲ್ಲಿ ಆಯ್ತಾ? ಹೌದು ಸರ್. ಓಕೆ ಓಕೆ. ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಇದು? ಅದು ಹಾಕಿನಿ ನೋಡಿ ಸರ್, 150 ಚಿಲ್ಡ್ರನ್ ಆಗ್ಯದಲ್ಲ, 60-150 ಆಗ್ಯದ. ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ತರ ಏನಾಗಿಲ್ಲ? ಏನಿಲ್ಲ ಸರ್, ಏನಿಲ್ಲ. ಟಿಂಕರಿಂಗ್ ಕೆಲಸ ಏನಿಲ್ವಾ ಗಾಡಿಯಲ್ಲಿ? ಏನಿಲ್ಲ ಸರ್. ಹೌದಾ? ರೆಸ್ಟ್ ಗಿಸ್ಟ್ ಏನು ಹಿಡಿದಿಲ್ಲ? ಏನಿಲ್ಲ ಸರ್. ಲೊಕೇಶನ್ ಹೇಳಿದ್ರಿ? ರಾಯಚೂರು ಸರ್. ರಾಯಚೂರು. ಹಾ ಸರ್. ಅಮೌಂಟ್ ಎಷ್ಟು ಹೇಳ್ತೀರಿ ಇದು ಗಾಡಿಗೆ? 380 ಇಟ್ಟು ಸರ್, ನೋಡಿ ಮಾತಾಡೋದ್ರೆ ಹೆಂಗನ. ಮಾಡಲ್ ಎಷ್ಟು ಇದು ಗಾಡಿ? 14 ಸರ್, 2014. 14 ಮಾಡಲ್. 380 ಹೇಳ್ತಾ ಇದೀರಾ? ಹಾ ಸರ್. ಫೈನಲ್ ಎಷ್ಟಕ್ಕೆ ಆಗುತ್ತದೆ ಇದು? ನೋಡೋಣ ಸರ್, ಒಂದ್ ಆ ಕಡೆ ಆಗ್ತದ, ನೋಡಿದವ್ರು ಬಂದ್ರೆ ಮತ್ತೆ ನೋಡಿ ಕೊಡ್ಬೇಕಾಗ್ತದ. ಯಾರನ್ನ ಬರ್ಲಿ ಸರ್, ನೋಡಿ ಕೊಡಮ್ ರೇಟ್. ಅದೇ ಬಂದು ನಿಮ್ ಗಾಡಿ ಹತ್ರ ಕೂತ್ಕೊಂಡು ಮಾತಾಡಿದ್ರೆ ಇನ್ನೂ ಸ್ವಲ್ಪ ನೆಗೋಷಿಯೇಟ್ ಮಾಡ್ಕೊಡ್ತೀರಾ? ಇದು 380 ಹೇಳ್ತಿದ್ರಿ ಇವಾಗ? ಹೌದು ಸರ್. ಓಕೆ ಓಕೆ. ನಮ್ ಕಡೆಯಿಂದ ಬಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡಿ ಏನೋ ಗಾಡಿ. ರೇಟ್ ಸರ್ ಲಾಸ್ಟ್ 3 ಬಿಟ್ಬಿಡ್ತೀನಿ ಸರ್. ನಮ್ ಕಡೆಯಿಂದ ಬಂದ್ರೆ 3.5 ಫೈನಲ್? ಫೈನಲ್ ಮಾಡ್ತೀನಿ ಸರ್. ಓಕೆ ಓಕೆ. ನಮ್ ಕಡೆಯಿಂದ ಬಂದ್ರೆ ನೀವೇ ಅಷ್ಟಕ್ಕೆ ಮಾಡ್ಕೊಡಿ ಅಣ್ಣ. ಹಾ ಸರ್.